ಕಾಯ ಸಿಂಹಬಲ ಹಸ್ತಿನಾವತಿ ಚಕ್ರೇಶ್ವರ ಚಲರಂಕಮಲ್ಲ ಶ್ರೀ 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 ದುರ್ಯೋಧನ ಸಾರ್ವಭೌಮ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಒಂದೇ ಬಾಣದಿಂದ ಗಂಗಾ ತೀರವನ್ನೇ ಹಿಂಬಾಲಿಸಿದ ಭೀಷ್ಮಾಚಾರ್ಯರಿಗೆ ನಮೋ ನಮಃ. ಧನುರ್ವಿದ್ಯ ಪಾರಂಗತ ಈ ಸಭಾಂಗಣಕ್ಕೆ ಕೇಸರಿಯಂತೆ ಮೆರೆಯುತ್ತಿರುವ ದ್ರೋಣಾಚಾರ್ಯರಿಗೆ ನಮೋ ನಮಃ. ಮಮತೆಯ ಮಂದಾರ ವಿದುರ ಚಿಕ್ಕಪ್ಪ ಮಹೇಶರಿಗೆ ನಮೋ ನಮಃ. ನನ್ನ ಪವಿತ್ರ ರಕ್ತವನ್ನು ಹಂಚಿಕೊಂಡು ಒಡ ಹುಟ್ಟಿದ ನನ್ನ ಸಹೋದರ ದುಶ್ಯಾಸನ ಮಹಾದೇವನ ವರಪ್ರಸಾದಿ ಅಸಮಿತ ಫಲಶಾಲಿ ಸಿಂಧುರಾಜ ಸೈಂಧವ ಅಪೂರ್ವ ಭಿಲ್ಲೋಳು ಕೆಚ್ಚದೆಯ ಕಟ್ಟೋಳು ನನ್ನ ಪ್ರಾಣ ಮಿತ್ರ ಅಂಗಾಧಿಪ ಕರ್ಣ ಕೌರವೇಶ್ವರ ಪ್ರಜ್ವಲಿಸಿ ಉರಿಯುತ್ತಿರುವ ಧಾವಾಗ್ನಿಗೆ ಸೇಡು ಎಂಬ ಅಜ್ಜವನ್ನು ಒಯ್ದು ಕ್ಷಣ ಕ್ಷಣಕ್ಕೂ ಗುರು ರಾಜಲಕ್ಷ್ಮ ಭೂಮಿಯನ್ನೇ ಮುನ್ನಡೆಸುತ್ತಿರುವ ನನ್ನ ಸೋದರ ಮಾವ ಶಕುನಿ ಕೌರವೇಶ್ವರ ಗಾಂಧಾರಿ ಗರ್ಭ ಸಂಜಾತ ಮನ್ಯ ಧೃತರಾಷ್ಟ್ರ ತಿಮಿರಿನಯನ ತೇಜಫಲ ಗಂಡರ ಗಂಡ ಜಗದಪ್ಪ ಗಂಡ ಈ ಚಂದ್ರಕುಲ ಚಕ್ರೇಶ್ವರ ಇಂತಹ ವೀರ ಮಣಿರತ್ನಗಳು ಗುರು ರಾಜಲಕ್ಷ್ಮಿಯ ಮಣಿಮಕುಟದಲ್ಲಿ ಶೋಭಿಸುತ್ತಿರುವಾಗ ಭರತ ಅಖಂಡ ಭರತ ಶೋಭಿತ ಯಶೋಧರ ಸಹೋದರ ಅಖಂಡ ಭರತ ಶೋಭಿತ ಯಶೋಧರ ಶತ ಸಹೋದರ ಗಣಪತಿವೇಷ್ಟಿತ ಅಖಿಲ ಸಾಮ್ರಾಜ್ಯ ಧಣಿ ಮಹಿಮಕುಟ ಗುರುಕುಲ ಸರಸಿ ಜನ ರಾಜಹಂಸಮ ಗಂಭೀರ ಧೀರ ಗುಣಮಾನ ಧನರಾಯ ಮಹಾದ್ಭುತ ಅಭಿಗಾಯಕ ನಟ ವೈಥಾಳಿಕ ಈ ಚತುರ್ದಶ ಭುವನ ಗಧಾ ವಿಜಯ ವಿಜಯ ಧ್ವಜವನ್ನಳಿಸಿ ಮೆರವೇ ಕುರುಪತಿಗೆ ಸಮರ್ ಜಯ ಧ್ವಜವನ್ನಳಿಸಿ ಮೆರವೇ ಕುರುಪತಿಗೆ ಸಮರ್ ಜಯ ಗರ್ವ ಮುಗಿದು ಚರ ವಿಜಯವಧಿಕರ ಗೌರವ ಮುಗಿದು ಚರ ಎನ್ನಿತು ನಲಿತು ಮೆರವೇ ಎನ್ನಿತು ನಲಿತು ಮೆರವೇ ಅಖಿಲ ಲೋಕ ಜನ ಸಮಾಧಿಕರೇ ಅಖಿಲ ಲೋಕ ಜನ ಸಮಾಧಿಕರು ಪ್ರಭು ಎನ್ನಿಪ ಗುರುಪತಿಗೆ ಪ್ರಭು ಎನ್ನಿಪ ಗುರು
विजय प्रभु पूजिता प्रतिध्वनि पर प्रभु पूजिता प्रतिध्वनि पर प्रचंड प्रचंड पराक्रम ऐसा दिखा सदा जीवन पर विभु विकसित सदा जीवन पर विभु विकसित ऐसा यज्ञपति दाचो अग्न विधाय बनल से रवे गुरुपति के समर विजय ಕೇಳಿದಿರಾ ಮಹಾಶಯರೇ ರಾಜ್ಯಾಧಿಕಾರವನ್ನು ಕಳೆದುಕೊಂಡು ಅರಣ್ಯದಲ್ಲಿ ಅನಾಗರಿಕರಾಗಿ ವಾಸ ಮಾಡುತ್ತಿರುವ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೇಳಲು ಕೃಷ್ಣನನ್ನು ಸಂಧಾನಿಯನ್ನಾಗಿ ಕಳಿಸಿರೋರಂತೆ ನೋಡಿದಿರಾ ಅವರ ಅಟ್ಟಹಾಸವು ಎಷ್ಟರ ಮಟ್ಟಿಗೆ ಇರುವುದು ಎಂದು ಕಲಿವಿದೆಯೋ ಸ್ತ್ರೀ ಹರಿಯು ಬರಲಿ ಬರಲಿ ಕಲಿವಿದೆಯೋ ಸ್ತ್ರೀ ಹರಿಯು ಬರಲಿ ಬರಲಿ ಮುರಾರಿ ಚೌರಿ ಚಕೋರ್ ಚಂಕು ಚಕ್ರ ಘೋರಿ ಮುರಾರಿ ಬರಲಿ ಕಲಿವಿದೆಯೋ ಸ್ತ್ರೀ ಹರಿಯು ಬರಲಿ ಗುರುತಿ ಸರದಿರಣ ಆಶ್ರಯತೆ ಕೈ ಅಡಗಿ ಕ್ಷೇತ್ರವ ಛೇಛವ ತೋರ್ರಿ ನನ್ನ ಕಲತಿ ಮಮ್ಮ ಶಕ್ತಿ ಯುಕ್ತಿಯು ಭರಲಿ ಕಲತಿ ಮಮ್ಮ ಶಕ್ತಿ ಯುಕ್ತಿಯು ಬರಲಿ ಒಲಿವಿದೆಯೋ ಶ್ರೀ ಹರಿಯು ಬರಲಿ ಆ ಕೃಷ್ಣನು ಬರುವ ವೇಳೆ ನೀವ್ಯಾರಾದರೂ ಸರಿ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಈ ನನ್ನ ಸಭಾಂಗಣದಿಂದ ಹೊರಹಾಕಲಾದೀತು ಎಚ್ಚರ ಸಹೋದರ ನಮ್ಮ ಸೈನ್ಯ ವೇಳ ಪಟ್ಟಿಯನ್ನು ಕೊಡು ಆ ಕೃಷ್ಣನು ಬರುವ ವೇಳೆಯಲ್ಲಿ ನಾನು ಅದನ್ನೇ ನೋಡ್ತಾ ಕುಳಿತುಕೊಳ್ಳುವೇನೋ ಸಿದ್ಧವಾಗಿದ್ದಾಳು ಭಲೇ ದೈವಾಂಶದಿ ಜನಿಸಿದೊಡಮ ದೈವಮೇ ಸುಕೃತಂ ಪರಜನ್ಮ ದೈವಮೇ ನಿಂದಿದ್ದೊಡಮ ನರ ಜನ್ಮ ಪಾವನಂ ಮಾಯಾ ಪ್ರಪಂಚ ಮದನಂತರ ಲೀಲಾಮಯ ಮಾಯಾ ಮಾಯಾ ಪ್ರಪಂಚ ಮದನಂತರ ಲೀಲಾಮಯ ಮಾಯಾ ಜಯ ಮಾತೃ ವಿಲಾಸ ಜಯ ಮಾತೃ ವಿಲಾಸ ಚಪಲ ವೈಭವ ಭರಿತ ಈಗಲ
ಸಂಭವ ಮತಿ ತರಳವು ನೀ. ಭವದ ವೈಭವದ ಸಂಭವ ಮತಿ ತರಳವು ನೀ. ಭವದ ವೈಭವದ ಸಂಭವ ಮತಿ ತರಳವು ನೀ. ಭವಂತರಗಳು ಪೈಕಿದ ವಿವೇಕ ಮತಿ ಸರಮ ಫಲ. ಭವಂತರಗಳು ಪೈಕಿದ ವಿವೇಕ ಮತಿ ಸರಮ. ವಿವಿಧ ಜಂತು ವಿಹಮಗಿಂತು ವಿವಿಧ ಜಂತು ವಿಹಮಗಿಂತು ಫಲಗಳನ್ನು ಭವಿಸುತ್ತ ಗಾಂಗ್ರಿ ಸ ಗರಿ ಸಂಗರಿ ಸಾನಿ ರಿಗಂಧ ಪದ ನೀದ ಗರಿದ ಪಮ ಗಮ ಪದ ಮಾಯಾ ಪ್ರಪಂಚ ತದನಂತರ ರಾಮಯ ಮಾಯಾ. ಶ್ರೀಕೃಷ್ಣ ಪರಮಾತ್ಮನು ನಿಮಗೆ ಮಂಗಳವಾಗಲಿ. ಪೀಠದಲ್ಲಿ ಆಸೀನರಾಗಲಿ. ಭೀಷ್ಮ ದ್ರೋಣಾದಿಗಳು ಎದ್ದು ನನಗೆ ನಮಸ್ಕರಿಸಿದರು. ದರ್ಪಾಂತನಾದ ದುರ್ಯೋಧನನು ನನ್ನನ್ನು ನೋಡದಂತೆ ಕೊಂದಿರುವನು. ಇರಲಿ, ಜಾಗ್ರತವಾಗು ಯೋಗಮಯ. ಅವನೇ ಇಲ್ಲಿಗೆ ಬರುವಂತೆ ಮಾಡು. ಸುಯೋಧನ, ರಾಜಾತಿ ರಾಜ, ಭೂಪಾಲಕನಾದ ನೀನು ಈ ಗೋಪಾಲಕನ ಅಡಿಯಲ್ಲಿ ಹೇಗೆ ಕುಲ್ಕೊಂಡೆ? ನಾನೇ ಅಲ್ಲಿಗೆ ಬರುತ್ತಿದ್ದನಲ್ಲವೇ? ಕೃಷ್ಣ, ಸುಯೋಧನ, ನಿನ್ನ ಪಾದಗಳಿಗೆ ನಮಸ್ಕರಿಸಿದೆನೆಂದು ಹೆಮ್ಮೆಗೊಳ್ಳಬೇಡ. ಧೂತನಾಗಿ ಬಂದಿರುವ ನಿನಗೆ ಧೂತನ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯುವವರೆಗೂ ಪರೀಕ್ಷಿಸಿದನು ಅಷ್ಟೇ. ಕೃಷ್ಣ, ಸುಯೋಧನ, ಈ ಪೀಠವನ್ನು ಅಲಂಕರಿಸು. ಆಗಬಹುದು. ಅತಿಥಿಗಳನ್ನು ಸತ್ಕರಿಸುವುದು ನಮ್ಮ ರಾಜಧರ್ಮ. ಆಗಲಿ ಸುಯೋಧನ. ಕೃಷ್ಣ, ನಿನಗೆ ನಾಟ್ಯವೆಂದರೆ ಬಹು ಪ್ರೀತಿಯಲ್ಲವೇ? ತುಂಬಾ ಇಷ್ಟ. ಸಹೋದರ, ನಮ್ಮ ಅರಮನೆಯ ರಾಜನರ್ತಕಿಯನ್ನು ಆಸ್ಥಾನಕ್ಕೆ ಬರಿ ಮಾಡು. ಕೃಷ್ಣನು ಅದನ್ನು ನೋಡಿ ಆನಂದಿಸಲಿ. ಯಾರಲ್ಲ ನರ್ತಕಿಯರನ್ನು ಬರೆ ಮಾಡಿರಿ. ಸಹೋದರ, ಕೃಷ್ಣ, ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮುಕುಟೇಶ್ವರ. ಸಹೋದರ, ಕುರುವಂಶ ಕುಲ ತಿಲಕ ಮುಕುಟೇಶ್ವರ, ಧೀರ ಕರುಣಾಳು ಕುರುಭೂಪ ರಾಜೇಶ್ವರ. ಕೃಷ್ಣ, ನೋಡಿ ನಮ್ಮ ರಾಜನರ್ತಕಿಯರ ನಾಟ್ಯವನ್ನು. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರಿಪು ಭಯಂಕರ ರೂಪ ಮನೋಹರ, ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ಸೋದರ ಮಾವನ ಹಿತದಿ ಚತುರ,
ಬಸವೇಶ್ವರ ಸೋದರ ಮಾವನ ಹಿತದಿ ಚತುರ ಸೋದರ ಮಾವನ ಹಿತದಿ ಚತುರಂ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುಟೇಶ್ವರ ಧೀರ ಕರುಣಾಳು ಭೂಪರಾಜೇಶ್ವರ ಭಲೇ ಸಹೋದರ ಭಲೇ ಭಲೇ ಕೃಷ್ಣ ಭಲೇ ನೀಲವರ್ಣಧಾರಿ ಈ ಚೆಲುವ ಕೃಷ್ಣ ಹರಿ ನೀಲವರ್ಣಧಾರಿ ಈ ಚೆಲುವ ಕೃಷ್ಣ ಕೊಳಲನಾದದಿ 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 ಜಗದ ಜನರ ಮರುಳುಗೊಳಿಪ ಕೃಷ್ಣ ಮುರಾರಿ
ಹರಿ ನಿನಗೆ ಈ ಕೃಷ್ಣನ ಈ ರಾಜನರ್ತಕಿಯರ ಶಿರಸಾಷ್ಟಾಂಗ ನಮನಗಳು ಹರಿ ನಿನಗೆ ಈ ನರ್ತಕಿಯರ ನಮನಗಳು ಏನಂದಿರಿ? ಮತ್ತೊಮ್ಮೆ ಹೇಳಿ. ಅಪರಾಧವಾಯಿತು ಪ್ರಭು, ಅಪರಾಧವಾಯಿತು. ಎಚ್ಚರ. ಭೀಮನಿಗಿವನೇ ಕಡುವೈರಿ ನಮ್ಮ ಹಸ್ತಿನ ಕುಲದೊಡೆಯ ಗರದಾರಿ. ಭೀಮನಿಗಿವನೇ ಕಡುವೈರಿ ನಮ್ಮ ಹಸ್ತಿನ ಕುಲದೊಡೆಯ ಗರದಾರಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ, ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ, ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಕುರುವಂಶಂ ಕುಲತಿಲಕ, ಕುರುವಂಶ ಕುಲತಿಲಕ ಚರದಂಕಮಲ್ಲ. ಕುರುವಂಶ ಕುಲತಿಲಕ ಚರದಂಕಮಲ್ಲ. ಕರುಣಾಡು ಕುರುಭೂಪರಾಜೇಶ್ವರ, ಕುರುವಂಶ ಕುಲತಿಲಕ ಮುಕುಟೇಶ್ವರ. ಧೀರ ಕರುಣಾಡು ಕುರುಭೂಪರಾಜೇಶ್ವರ, ರಾಜೇಶ್ವರ ರಾಜೇಶ್ವರ. ಯಾರಲ್ಲಿ ರಾಜನರ್ತಕಿ ಸಹೋದರ, ಉತ್ತಮವಾದ ಬಹುಮಾನವನ್ನು ಕೊಟ್ಟು ಕಳುಹಿಸಬೇಕು. ಈ ರಾಜನರ್ತಕಿಯರಿಗೆ ತಕ್ಕ ಬಹುಮಾನವನ್ನು ಕೊಟ್ಟು ಕಳುಹಿಸು. ಬೆಳಗ್ಗೆಗೆ ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವರ ಪಕ್ಷಿಯರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮಾನ. ಕುರುಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆ ಈ ದಿನ ಇಲ್ಲಿ ನಿರ್ಣಯವಾಗಬೇಕಾಗಿದೆ. ಆದುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ವಿಷಯಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಆಗದಿದ್ದರೆ ಮುಂದೆ ಆಗಬಹುದಾದ ಎಲ್ಲ ನರ್ತಗಳಿಗೆಲ್ಲ ನೀವೇ ಕಾರಣರಾಗಿ. ಗೋಪಾಲನ ಅಭಿವಂದನೆಯ ಆಲಿಬುದು ನಂದ ಗೋಪಾಲನ ಅಭಿವಂದನೆಯ. ಬಾಬಾ ದುರ್ಯೋಧನ, ಕೃಷ್ಣ, ಜಾತಿ ಸಹೋದರರೇ, ಜನುಗಿನ ಪರಿಯ.
ಅಭಿವಂದನೆಯ ಅಭಿವಂದನೆಯ ಧೃತರಾಷ್ಟ್ರ, ಪ್ರಿಯ ಪುತ್ರರೇ ಮತ್ತು ಸಭಾಸದರೇ, ಶ್ರೀಕೃಷ್ಣನು ನಿಮ್ಮ ಮುಂದೆ ಶ್ರೀಕೃಷ್ಣನ ರಾಜ್ಯ ಕಾರ್ಯವನ್ನು ನೀವೆಲ್ಲರೂ ತಿಳಿದಿರಲ್ಲವೇ? ಈ ಸಲಹೆಗಳನ್ನು ಮನ್ನಿಸಿ ಅದರಂತೆ ನಡೆಯುವೆಂದು ನಾನು ನಂಬಿದ್ದೇನೆ. ಶಾಂತಿ, ಸಂಧಾನ, ಸುಸಮಯವನ್ನು ವ್ಯರ್ಥ ಮಾಡದೆ ಮುಂದೆ ಅಮೃತವು ವಿಷವಾಗುವುದು. ಕುಮಾರ, ದುರ್ಯೋಧನ, ನೀವು ಪಾಂಡವರು ಸೋದರರಲ್ಲವೇ? ನಿಮ್ಮಲ್ಲಿ ವಿರೋಧವೇಕೆ? ಈ ದುರಾಭಿಮಾನವನ್ನು ಬಿಟ್ಟು ಅನ್ಯೋನ್ಯ ಮೈತ್ರಿಯಿಂದ ಇರುವುದೇ ಮೇಲು. ಆಗಲಿ ಆಗಲಿ ಆಚಾರ್ಯರೇ. ಕೌರವೇಶ್ವರ, ಪಾಂಡವರು ನೀವು ಅಣ್ಣ ತಮ್ಮಂದಿರಲ್ಲವೇ? ರಾಜ್ಯದಲ್ಲಿ ರಾಜರು ಮೋಸ ಮಾಡಬಾರದು. ಆದುದರಿಂದ ಆಗುವ ರವರವ ನರಕ ಉಂಟಾಗುವುದು. ಶ್ರೀಕೃಷ್ಣ ಪರಮಾತ್ಮನು ಪಾಂಡವರು ಕೌರವರ ಸಂಧಿಯ ನಡುವಾಗಿ ಬಂದಿದೆ. ಅವರ ಮಾತನ್ನು ನಿರಾಕರಿಸಬೇಡ ಕೌರವೇಶ್ವರ. ಪಾಂಡವರು ನಿಮ್ಮ ಅಣ್ಣ ತಮ್ಮಂದಿರಲ್ಲವೇ? ಅವರಿಗೆ ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯಾದರನ್ನಾರು ಕೊಡು. ಇದೇ ನನ್ನ ಅಭಿಪ್ರಾಯ. ಓಹೋ, ಆಗಲಿ ಆಚಾರ್ಯರೇ. ದುರ್ಯೋಧನ, ವಿಧುರ, ಈ ದಾಸಿಪುತ್ರನು ನನಗೆ ಉಪದೇಶ ಮಾಡುವರಲ್ಲೊಬ್ಬನು. ಆಗಲಿ ವಿದುರ, ನಡೆಯಲಿ ನಿನ್ನ ಅರಣ್ಯರೋಧನವು. ದುಡುಕಬಾರದು ಕೌರವ ವೀರನೆಂದೋತ, ದುಡುಕಡು ಮೂರ್ಖನಂತೆ ವಿಚಾರಿಸದೆ ನೀ. ದುಡುಕಬಾರದು ಕೌರವ, ದುಡುಕಬಾರದು ಕೌರವ, ಕಡು ಮೂರ್ಖನಂತೆ ವಿಚಾರಿಸದೆ ನೀ. ದುಡುಕಬಾರದು ಕೌರವ. ಕೌರವೇಶ್ವರ, ವೀರನೆಂದು ಸಾರಿ ಬೇಡ್ವೆ, ಧರ್ಮದ ಮಾತನ್ನು ಕೇಳೋ. ವೀರನೆಂದು ಸಾರಿ ಬೇಡ್ವೆ, ಧರ್ಮದ ಮಾತನ್ನು ಕೇಳು. ನೀರಿ ನಡೆದರೆ ಕೇಡು ಬರುವುದು. ನೀರಿ ನಡೆದರೆ ಕೇಡು ಬರುವುದು. ದುಡುಕಬಾರದು ಕೌರವ, ದುಡುಕಬಾರದು ಕೌರವ, ದುಡುಕಬಾರದು ಕೌರವ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಕೆಡುವರನ್ನು ನೋಡಿದಾಗ ಅವರಿಗೆ ಸದುಪದೇಶ ಮಾಡುವುದು ಕರ್ತವ್ಯ. ಕುಮಾರ, ಯೌವನ ಮದದಿಂದ ಗರ್ವಿತನಾಗಿರುವೆ. ರಾಜ್ಯ ಮದದಿಂದ ನಿನ್ನ ಕಿವಿಗಳು ಮುಚ್ಚುವಾಗಿದೆ. ನನ್ನ ಹಿತೋಪದೇಶವು ನಿನಗೆ ಕೇಳುವುದಿಲ್ಲ. ಆದರೆ ಹೇಳುವನು ಕೇಳು. ನಿನ್ನ ತಂದೆ ಪಿತಾಮಹ ಭೀಷ್ಮನು, ಶ್ರೀಕೃಷ್ಣನು ಇವರು ಹೇಳುವುದಕ್ಕಿಂತ ನಾನೇನು ಹೆಚ್ಚಿಗೆ ಹೇಳಲಾರೆ. ಆದರೆ ಒಂದು ಮಾತು, ಇದೀಗ ಸಂಧಿಗೆ ಸುಸಮಯ. ಆದರೆ ಒಂದು ಮಾತು, ಇದೀಗ ಸಂಧಿಗೆ ಸುಸಮಯ. ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ಸುಖ ಸಂಪತ್ತುಗಳೆಲ್ಲ ಶಾಶ್ವತವಲ್ಲ. ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇದು ನನ್ನ ಅಭಿಪ್ರಾಯ. ವಿಧುರ, ಈ ನೀತಿಯನ್ನು ಆ ಪಾಂಡವರಿಗೆ ಏಕೆ ಹೇಳಲೊಲ್ಲೇಕೆ? ಸಾಕು, ಸುಮ್ಮನಿರು. ನನ್ನ ತಂದೆಗಾಗಲಿ ಪೂಜ್ಯರಿಗಾಗಲಿ ನನ್ನಲ್ಲಿ ಮಾತ್ರವೇ ದೋಷಗಳು ಕಾಣುತ್ತಿರುವವು. ಕುಂತಿಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದೆ. ಕೃಷ್ಣ, ಸುಯೋಧನ,
ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ಆದರೆ ಈ ನಿನ್ನ ಮರಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದನ್ನು ಚೆನ್ನಾಗಿ ತಿಳಿದರು. ಇದ್ದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನತೆಯ ಕೊಳಕು ನೀರಲ್ಲ ಕೃಷ್ಣ. ಇಷ್ಟೊಂದು ದುರಾಕ್ರಮ ದುರ್ಯೋಧನ, ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಾಹಸದ, ದುರಾಚರಿತ ದುರಾಭಿಮಾನ. ಒಂದು ಸಾರಿ ಯೋಚನೆ ಮಾಡು ಕೌರವೇಶ್ವರ. ಕೃಷ್ಣ, ದುರ್ಯೋಧನ, ಸಾಕು ಮಾಡು ನಿನ್ನ ವಾಕ್ಪಟುತ್ವ. ನಾನು ಅದನ್ನು ಮೊದಲೇ ಬಲ್ಲೆ. ನಮ್ಮದು ದುರಾಗ್ರಹದ, ದುರಾಭಿಮಾನದ, ದುರಾಶಯದ, ದುರಾಭಿಮಾನವೇ. ಹಾಗಾದರೆ ಕೇಳು, ಈ ಕೌರವನನ್ನು ಸದೆ ಬಡಿಯಲೇಬೇಕೆಂದನಲ್ಲವೇ ಆ ಭಂಡ ಭೀಮನು. ಅದು ದುರಾಗ್ರಹ. ಲೋಕೈಕ ವೀರನಾದ ಕರ್ಣನನ್ನು ವಧಿಸಲೇಬೇಕೆಂದನಲ್ಲವೇ ಆ ನಿನ್ನ ಪ್ರಿಯ ಪಾರ್ಥ. ಅದು ದುರಾಭಿಮಾನ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ಆ ಪಾಂಡವರು. ಅದು ದುಸ್ಸಹವಾಸ. ದುಶ್ಯಾಸನ ದುರ್ಯೋಧನನ್ನು ಪುಡಿಗೈದು ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸುವ ಯೋಜನೆಯನ್ನು ಮಾಡುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು. ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರು ಏನು ಹೇಳಿದರು, ಈ ಕೌರವನ ನಿರ್ಧಾರ ಚಲಿಸಲಾರದು. ಭರತಖಂಡ ಜಯಿಸಿ ಕೃಷ್ಣ, ದುರ್ಯೋಧನ, ಭರತಖಂಡ ಜಯಿಸಿ ಹರ್ಷಧಿ ಗುರುಕುಲವ ಪಾಲಿಸುದಿರ್ಪ. ಯನಗಧಾರು ಭಂಡಭೀಮನ ವಿಜಯಿಸಲು ಪಂಥಗೈಧ ನನ್ನ ಅನುಜನಿಗಧಾರು ಸಾಥಿ ಕುಮಾರ ಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚಿಸಿ ತಾಳವಿಧವೆಂಬ ಧನುವ ಪಡೆದ ಈ ಕರ್ಣನಿಗ ಭಾರಿಸ ಪಾಲಕಡಲಿ ಅಂತ ದಯವಳ್ಳ ಧರ್ಮಜನ ಕೋಪಾಗಿಯೋಳ್ಬೆಂದು. ದುರ್ಯೋಧನ, ಕೃಷ್ಣ, ಪಾಲಕಡಲಿ ಅಂತ ದಯವಳ್ಳ ಧರ್ಮಜನ ಕೋಪಾಗಿಯೋಳ್ಬೆಂದು. ಗಂಧರ್ವರಂ ಗೆಲ್ವ ಗಜ ಬಲದ ಭೀಮ ಕೃಷ್ಣ, ಕರುಳಂ ಬಗೆಯ ದಿನದಿ ಪಲಾಕ್ಷವಂ ಗೆದ್ದು ಪಾಶುಪತವಂ ಪಡೆದ ವೀರಪಾರ್ಥ. ಕೃಷ್ಣ, ಕರ್ಣನ ಶಿರವಂ ತಗೆಯ ದಿನದಿ ಮಾಯಾರಣ ದುರಂದರ ಘಟೋದ್ಗಜ ಅಭಿಮನ್ಯು ಬರೇ ಸಾಕು ನಿನ್ನ ಗೆಲ್ಲುವುದಕ್ಕೆ ರಾಜ ರಾಜ. ಕೃಷ್ಣ, ಅಸಮ ಬಲಶಾಲಿಗಳ
ಬಲಶಾಲಿಗಳು ಭೀಷ್ಮ ದ್ರೋಣ ವಿಧುರಾಧಿಗಳು ಸಾಹಸದಿ ಸದಬಡೆಯರು ಮಕುಟ ಮರ್ಧನರು ಕೃಷ್ಣ ಆ ಆ ಆ ಇಂತ ಚಲಿಸಲಾರದು ಕೃಷ್ಣ. ಸುಮ್ಮನೆ ಕಂಠಶೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೋ ನನಗೊಪ್ಪೆತು. ನಿರ್ಭಯ ತರಟುವೆಯ, ಭಲೆ, ಭಲೆ ಸಹೋದರ. ನಿರ್ಭಯ ತರಟುವೆಯ. ನಿರ್ಭಯ ತರಟುವೆಯ, ನಿರ್ಭಯ ತರಟುವೆಯ, ನಿರ್ಭಯ ತರಟುವೆಯ. ಭಲೆ ಭಲೆ ಸಹೋದರ. ತತ್ವವನ್ನರಿಯದೆ ನಿರ್ದೇಶಕದಿಂದ ಪಠಿಸುವೆಯ. ತತ್ವವನ್ನ ತತ್ವವನ್ನರಿಯದೆ ನಿರ್ದೇಶಕದಿಂದ ಪಠಿಸುವೆಯ. ನಿರ್ಭಯ ತರಟುವೆಯ, ಈತ ನಿರ್ಭಯ ತರಟುವೆಯ, ಈತ ನಿರ್ಭಯ ತರಟುವೆಯ, ಈತ ನಿರ್ಭಯ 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 ತರಟುವೆಯ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪ ಜ್ವಾಲೆಯು ಇಂತಹ ಯುದ್ಧ ಬೀರಗಳ ಮಾತಿನಿಂದ ಶಾಂತವಾಗುವುದಿಲ್ಲ ಕೃಷ್ಣ. ಇನ್ನು ನೀನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು. ಹೌದಾ? ಭಲೆ ಭಲೆ ಸಹೋದರ. ಸೈಂಧವ ಫಲೋ ಬಳಿರ ಸಂಗ್ರಾಮ ಸಿಂಹನಿಗೆ ಓಂ ಕೊಡುತ್ತ ಟೈಮ್ ಗೈಪೆ ಫಲೋ ಫಲೋ ಬಳಿರ ಸಂಗ್ರಾಮ ಸಿಂಹನಿಗೆ. ಭಲೆ ಭಲೆ ಸೈಂಧವ. ಫಲೋ ಫಲೋ ಬಳಿರ ಸಂಗ್ರಾಮ ಸಿಂಹನಿಗೆ ಓಂ ಕೊಡುತ್ತ ಟೈಮ್ ಗೈಪೆ ಫಲೋ ಫಲೋ ಬಳಿರ ಸಂಗ್ರಾಮ ಸಿಂಹನಿಗೆ. ಮೀರಿ ತರಿಬಿಡಿದ ಭುಜಬಲವತ್ತೋರಿ ಬಲ್ಯಾತ್ಮ ಕೊಂಡದಲ್ಲಿ ಸೇರಿ. ಭಲೆ ಭಲೆ ಸೈಂಧವ. ಮೀರಿ ತರಿಬಿಡಿದ ಭುಜಬಲವತ್ತೋರಿ ಬಲ್ಯಾತ್ಮ ಕೊಂಡದಲ್ಲಿ ಸೇರಿ. ಸುರಧೀರ ನೆನ್ನೆನಿಸಿ ಕರೆಯಲಿ ನಾನಿರವೆ. ಭಲ ಭಯ ಸೈಂಧವ. ಸುರಧೀರ ನೆನ್ನೆನಿಸಿ ಕರೆಯಲಿ ನಾನಿರವೆ. ಬಳು ಬಳು ಬಳಿರ ಸಂಗ್ರಾಮ ಸಿಂಹನಿಗೆ ಓಂ ಕುಟುಕ ಜಯಂಗರಿಗೆ ಬಲು. ಕೃಷ್ಣ ಯದುನಂದನ ಕಂಸಾಂತಕ ಕಪಟ ನಾಟಕ ಸೂತ್ರಧಾರಿ ಪಾಂಡವರ ಸಲುವಾಗಿ ಭಿಕ್ಷೆ ಬೇಡಲು ಬಂದಿರುವೆಯ. ನಿನಗೆ ನಾಚಿಕೆ ಆಗೋದಿಲ್ಲವೇ? ಕೇಳು. ಈ ಅಖಿಲ ಸಾಮ್ರಾಜ್ಯವನ್ನು ಆಳಲು ನಮ್ಮ ಕುರು ಚಕ್ರವರ್ತಿ ಹೊರತು ಪಾಂಡವರಿಂದ ಭಲೆ ಭಲೆ ಸೈಂಧವ. ಕೈಂದ್ರಿಸಿದ ಪಾಂಡವರ ರುಂಡಗಳ ಚೆಂಡಾಡು. ಭಲೆ ಭಲೆ ಸೈಂಧವ. ಕೈಂದ್ರಿಸಿದ ಪಾಂಡವರ ರುಂಡಗಳ ಚೆಂಡಾಡು. ಕಂಡು ಕಲಿಯಂತೆ ನಾಂ ಬ್ರಹ್ಮಾಂಡ ಕಂಡು ಕಲಿಯಂತೆ ನಾಂ ಬ್ರಹ್ಮಾಂಡದಲ್ಲಿ ಹರಿಗಳನ್ನು ತೆರೆದಿರುತ್ತೇ. ದುರದೊಳಗೆ ಹರಿಗಳನ್ನು ತೆರೆದಿರುತ್ತೇ. ದುರದೊಳಗೆ ಹರಿಗಳನ್ನು ತೆರೆದಿರುತ್ತೇ. ಗರ್ವದಿಂದಲೇ ಮೆರೆವ ಸರ್ವಾದಿ ಕುಲವನ್ನು ಗರ್ವದಿಂದಲೇ ಮೆರೆವ ಸರ್ವಾದಿ ಕುಲವನ್ನು ನಿರ್ಮೂಲ ಮಾಡಿ ನಿಮಿಷಾರ್ಧದೊಳಿನ ನಿರ್ಮೂಲ ಮಾಡಿ ನಿಮಿಷಾರ್ಧದೊಳಿನ ಹರಿಗಳನ್ನು ತೆರೆದಿರುತ್ತೇ.
ಅಭಿಮತ. ಅರ್ಜುನ ಮೇಲೆ ನನ್ನ ಹಾಗೆ ತಿರಿದ ಹೊರತಾಗಿ ಈ ರಾಧೇಯನಿಗೆ ಮುಷ್ಟನ್ನು ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಉಪೇಕ್ಷಿಸುವ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ನೀನು ಅವರಂತೆ ಮಾತನಾಡುತ್ತಿರುವ ಕಾರಣ ಅರ್ಜುನನ ಮೇಲಿನ ವೈಯಕ್ತ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ? ದುರದೋಲ್ಪಾರ್ಥನ ಶಿರವ ದುರದೋಲ್ಪಾರ್ಥನ ಶಿರವ ಧರಣಿಗೆ ಉರುಳಿ ಬೆನೆನುತ ಶಪಥಗೈದೆ. ಪರಶುರಾಮರಿಂದ ಕಿಲ ವಿದ್ಯೆಯ ಪರಶುರಾಮರಿಂದ ಕಿಲ ವಿದ್ಯೆಯ ಕಡಿತಯನಗೆ ಸಮರುಂಡೆ ಜಗದಿಯೇ. ಭಲೆ ಭಲೆ ಅಂಗಾಧಿಪ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ. ಕೃಷ್ಣ, ಕರ್ಣ, ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ. ಭಲೆ ಭಲೆ ಅಂಗಾಧಿಪ. ಪಾಂಡು ತನಯರ ಹಿತವನು ಬಯಸುತ್ತ ಪಾಂಡು ತನಯರ ಹಿತವನು ಬಯಸುತ್ತ ಸಂಧಿಯ ನಾಟಕ ಆಡಲು ಬಂದೆಯ. ಕೃಷ್ಣ, ಕೃಷ್ಣ, ನಾಟಕ ಆಡಲು ಬಂದೆಯ. ಹಠವಂತರು ನಾವು ದಿಟವಿದು ತಿಳಿನೆ. ಭಲೆ ಭಲೆ ಕರ್ಣ. ಹಠವಂತರು ನಾವು ದಿಟವಿದು ತಿಳಿನೆ. ದುರಗಳು ಪಾರ್ಥನ ಶಿರವನು ತಗಿಯುವೆ. ದುರಗಳು ಪಾರ್ಥನ ಶಿರವನು ತಗಿಯುವೆ. ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲಭನೇ ವಲ್ಲಭನೇ. ರಹದ ವಲ್ಲಭನೇ. ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಪಕ್ಷಪಾತ ಬುದ್ಧಿಯಿಂದ ಈ ಅರ್ಧರಾಜ್ಯವನ್ನು ಬೇಡುವುದಕ್ಕೆ ಬಂದಿಯಲ್ಲವೇ? ಯದುಪತಿ, ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪಲಾಗುವುದಿಲ್ಲ. ಓಹೋ, ಮೇರೇ ಮೀರಿತು. ಮದೋನ್ಮತ್ತರಾದ ನೀವು ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳಬೇಕು, ಕೇಳಿಸುವುದನ್ನು. ಬಂಧುಗಳು, ಮಿತ್ರರು ಇವರನ್ನೊಂದು ಸಾರಿ ದೃಷ್ಟಿಸುವುದು. ಇವರೊಬ್ಬ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೇಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ, ಮಮತೆ, ಶಾಂತಿ ಹೊರತು ಅವರಿಗೆ ಮತ್ತೇನಿದೆ? ನೋಡು, ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಕು. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು
ಶತ್ರುಗಳು ತಲವಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡರು. ಆತ್ಮೀಯರು ನಿನ್ನನ್ನು ಆನಂದಿಸಿದರು. ಈ ವಿಸ್ತಾರವಾದ ಸಾಮ್ರಾಜ್ಯ ನಿರಾಯಾಸವಾಗಿ ನಿನ್ನ ಕೈ ಸೇರಿದರು. ಈ ಪಾಂಡವರಂತ ನಡೆ ಸಮಾನ ಭಾವದಿಂದ ಪ್ರಜಾಪ್ರಭುತ್ವ ಯಜ್ಞದಲ್ಲಿ ನೀನು ದೀಕ್ಷಿತನಾದ. ಆಗ ನೀನು ಅಪ್ರತಿಮನಿಸಿ ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯವನ್ನು ಕೊಡದಿದ್ದರೂ ಹೋಗಲಿ, ಅವರ ಇಷ್ಟವನ್ನು ನೆರವೇರಿಸಿ ಈ ಸಂಧಿಯನ್ನು ಸಮ್ಮತಿಸಿ. ಈ ದಾನವ ವಿಜಯ ಅಧಿಪತಿ ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ ಕೃಷ್ಣ, ಎಲ್ಲಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟಿಯನ್ನು ಉದ್ಧಾರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಭಾರತ ಭೂಮಿ ಜಯಿಸಿದುರಕ ಸಮಾನ ಸೌಜಕ ಸಂರಾಟಿಸುವನು ನಿರಾಕರಿಸಿದರೆ ಭಾರತ ಭೂಮಿ ಭಾರತ ಭೂಮಿ ಜಯಿಸಿದುರಕ ಸಮಾನ ಸೌಜಕ ಸಂರಾಟಿಸುವನು ನಿರಾಕರಿಸಿದರೆ ಭಾರತ ಭೂಮಿ ಕೃಷ್ಣ ಜಾತರ ಗರಿ ಸಂತರಿ ಸಂಗ ಪಸನಿ ಜಪ ಮಗ ಪದನ್ ನನು ಜಾತರ ಗರಿ ಸಂತರಿ ಸಂಗ ಪಸನಿ ಜಪ ಮಗ ನನು ಜಾತರ ದರೆಯ ನಿಂತು ಕಾಪಿ ಪಡು ದರೆಯ ನಿಂತು ಕಾಪಿ ಪಡು ಭಾರತ ಭೂಮಿ ನಿರಾಕರಿಸಿದರೆ ಭಾರತ ಭೂಮಿ ಸುಯೋಧನ ಕೃಷ್ಣ ಸನ್ನಿಧ ಪಸಲಿ ತಪ ಮಗ ಮಾಪದನ ಸೈಲನಂತಾಳೈ ಗರಿ ಸನ್ನಿಧ ಸನ್ನಿಧಪ ಸನ್ನಿಧಪ ಮಾಜಂ ಸೈಲನಂತಾಳ್ ಬಾಳೈಗಳು ಧರ್ಮ ನಿರತ ಪೂರ್ಣ ಚರಿತ ಕರುಣ ಭರಿತ ವರಗುಣಯುತ ಬಾಳೈ ಬಳು ಧರ್ಮ ನಿರತ ಪೂರ್ಣ ಚರಿತ ಕರುಣ ಭರಿತ ವರಗುಣಯುತ ಕೃಷ್ಣ ಭಾರತ ಭೂಮಿ ನಿರಾಕರಿಸಿದರೆ ಭಾರತ ಭೂಮಿ ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಸಂಪದನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಆಳಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಪಾಂಡವರು ಭಿಕ್ಷಾವೃತ್ತಿಯೇ ಅವರಿಗೆ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದವರ ಕೈಯಲ್ಲಿ ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದ ಆಗದು ಕೃಷ್ಣ. ಯುದ್ಧದ ಭಯವನ್ನು ತೋರಿಸುವೆಯ ಜನಾರ್ದನ? ಯುದ್ಧವು ಕ್ಷೇತ್ರೀಯರ ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷೇತ್ರೀಯರೆಂದಿಗೂ ಭಯಪಡುವುದಿಲ್ಲ,
ಭಯಪಡಲಾಗದು. ಭಯಪಡಲಾಗುವುದು. ತಿರುನಾಗು ದುರ್ಯೋಧನ, ತಿರುನಾಗು. ಅಥೆಗಿಂತು ಒದರುವೆ, ಇಥೆ ಮಾತು ಬಗಳುವೆ, ಕುಲಹೀನ ಕುಲವ ನರಥಯ ಸುರದಳು ಹರಿಯದೆ ಬಿಡುವೆನು ನಿನ್ನನು. ಅಥೆಗಿಂತು ಒದರುವೆ, ಇಥೆ ಮಾತು ಬಗಳುವೆ, ಕುಲಹೀನ ಕುಲವ ಮರತೆಯ ಸುರದಳು ಹರಿಯದೆ ಬಿಡುವೆನು ನಿನ್ನನು. ಕದನ ಸಳ್ಳು ದುರ್ಯೋಧನ, ಕದನ ಸಳ್ಳು ಧನಿ ಮರುಳೆ ಮಂಥಮತಿಯಂತೆ ಮುಂದೆ ಮರಿಯದೆ ಮಂಥಮತಿಯಂತೆ ಮುಂದೆ ಮರಿಯದೆ ಗಂಧದವ ಪಡುವೆ, ಗಂಧದವ ಪಡುವೆ. ಸಾರು ನಾ ಸೊಲಿಪಿ ನಮೋಸ ಸಾರು ನಾ ಸೊಲಿಪಿ ನಮೋಸ ಸಾರು ನಾ ಸೊಲಿಪಿ ನಮೋಸ. ಸೈರಿಸಬಲ್ಲವರಾರು, ಸೈರಿಸಬಲ್ಲವರಾರು, ಸೈರಿಸಬಲ್ಲವರಾರು. ಪರಮ ಪುರುಷನೆಂತ ಬಿರುದನು ಒಡಗಿಯೋ ಒದಗಿತೆ ಕೆಡುಗಲಿ ನಿನ್ನನು. ಪರಮ ಪುರುಷನೆಂತ ಬಿರುದನು ಒಡಗಿಯೋ ಒಡಗಿತೆ ಕೆಡುಗಲಿ ನಿನ್ನನು. ಕದಿ ಬೇಡೈತು ಯೋಧನ ತೋರೆ ಜನಾರ್ದನ, ಕದಿ ಬೇಡೈತು ಯೋಧನ ತೋರೆ ಜನಾರ್ದನ. ಸೈರನೆ ಸೈರನೆ ಸೈರನೆ. ತಿರುನಾಗು ದುರ್ಯೋಧನ, ತಿರುನಾಗು. ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನು ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಹೇಳುವೆಯೋ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರರನ್ನು ಕಪಟದೂತ ಕೇಳದನ್ನು ಮರೆತೆಯ. ಸಹೋದರ ಪತ್ನಿಯನ್ನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಪ್ರಳಯದ ಧೂಮಕೇತುವನಂತೆ ನಿನ್ನ ನೀಚ ಸ್ತುತಿಯನ್ನು ಹಿಂಬಾಲಿಸುವುದೆಂದು ನೆನಪು. ಧರ್ಮನಿಷ್ಠರು, ಸ್ನೇಹಶೀಲರು ಆದ ಆತ್ಮೀಯ ಬಂಧುಗಳಲ್ಲಿ ನೀನು ಜರುಗಣ್ಯ ವೃತ್ಯವಾದ ರಾಕ್ಷಸ ವೃತ್ತಿಯನ್ನು ತೋರಿಸಿದೆ. ವಾರಣಾವತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ. ಭೀಷ್ಮ ದ್ರೋಣಾದಿಗಳ ಹಿರಿಯ ಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಕೌರವೇಶ್ವರ, ಈ ದರ್ಪಿತ ವ್ಯಾಕರಣ ನೀನು ಎಷ್ಟೊತ್ತು ಸಹಿಸಬಲ್ಲೆ? ಅಣ್ಣ ಭಲೆ ಭಲೆ ಮಾವ. ಈಗ ಕೌರವರ ರಾಜ್ಯಸಭೆಯಲ್ಲ, ಪಾಂಡುನಂದನ ಮಿತ್ರಕೂಟ. ಬಲ್ಲನಿಗಲ ಕೊಲ್ಲ ನೆನೆಸಿದ ಗೊಲ್ಲ ಮಾಡಿದ ಗಲ್ಲವ, ಈ ಗೊಲ್ಲ ಮಾಡಿದ ಗಲ್ಲವ. ಬಲೆ ಬಲೆ ಸಹೋದರ. ಬಲ್ಲನಿಗಲ ಕೊಲ್ಲ ನೆನೆಸಿದ ಗೊಲ್ಲ ಮಾಡಿದ ಗಲ್ಲವ, ಈ
ಎಲ್ಲ ಮಾಡಿದುದಲ್ಲವ ತನ್ನ ಕಾರ್ಯವು ಚೌರ್ಯವ ನಿರ್ವಹಿಸಿದ ರೀತಿಯೋ ಕಿರೀಟ ತುಂಬಾ ಒತ್ತುತ್ತೆ. ತನ್ನ ಶೌರ್ಯವ ತನ್ನ ಕಾರ್ಯವ ನಿರ್ವಹಿಸಿದ ರೀತಿಯೋ ಮರ್ಮ ಭೇದವ ಕೈದಡೆನ್ನಯ ಬಲೆ ಬಲೆ ಸಹೋದರ ಮರ್ಮ ಭೇದವ ಕೈದಡೆನ್ನಯ ಗರ್ವದಿಂದ ಗಣ್ಯತೆ ತನ್ನ ಶೌರ್ಯತೆ ಸಾಗುವ ಗರ್ವದಿಂದ ಗಣ್ಯತೆ ತನ್ನ ಶೌರ್ಯತೆ ಸಾಗುವ ಮಲ್ಲ ನೀಗಲ ಕೊಲ್ಲ ನೆನೆಸಿದ ಕೊಲ್ಲ ಮಾಡಿದಲ್ಲವ ಈ ಕೊಲ್ಲ ಮಾಡಿದಲ್ಲವ ಈ ಕೊಲ್ಲ ಮಾಡಿದಲ್ಲವ ಬಲೆ ಬಲೆ ಸಹೋದರ ಅಣ್ಣ ಇದು ಕೌರವರ ರಾಜ್ಯಸಭೆಯಲ್ಲ ಪಾಂಡನಂದನ ಮಿತ್ರಕೂಟ ನಿನ್ನ ಅನ್ನವನ್ನು ತಿಂದ ಪರಿಪುಷ್ಟರಾದ ಈ ವೃದ್ಧರು ನಿನ್ನ ನಿಂದೆಯನ್ನು ಹೇಗೆ ತೆದೇಕ ಚಿತ್ತರಾಗಿ ಕೇಳುತ್ತಿರುವ ಅರ್ಥವನ್ನು ನೋಡು. ಸಮಯವು ದೊರಕಿದರೆ ಇವರಂತಹ ದ್ರೋಹ ಚಿಂತನೆಗೂ ಎದರತಕ್ಕವರಲ್ಲ. ನಡೆ, ನಾವಿಲ್ಲಿ ಒಂದು ಕ್ಷಣವೂ ನಿಲ್ಲಲಾಗದು. ನಡೆ ಸಹೋದರ, ಈ ಶತ್ರುಗಳ ಮಧ್ಯೆ ನಮಗೇನು ಕೆಲಸ? ನಡೆ ಹೋಗುವ. ನಡೆ ಅಣ್ಣ. ಕೃಷ್ಣ, ಕುರುರುದ್ದರೆ, ನೀವು ಈ ದುರ್ವರ್ತವನ್ನು ದಮನ ಮಾಡಲಾವರಾದರೆ ಈ ನಿಮ್ಮ ವಿಖ್ಯಾತ ವಂಶದ ಗೌರವವನ್ನು ಹೇಗೆ ರಕ್ಷಿಸುವಿರಿ? ನಿಮ್ಮ ಕಣ್ಣುಗಳ ಮುಂದೆ ನಡೆಯುತ್ತಿರುವ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ ದುರ್ಯೋಧನ, ದುಶ್ಯಾಸನ, ಶಕುನಿ ಈ ಮೂವರನ್ನು ಬಂಧನದಲ್ಲಿಟ್ಟು ಪಾಂಡುನಂದನರೊಡನೆ ಸಂಧಿ ಮಾಡಿಕೊಳ್ಳಿರಿ. ಕುಲವನ್ನು ರಕ್ಷಿಸುವ ಸಲುವಾಗಿ ಒಬ್ಬ ಮನುಷ್ಯನನ್ನು, ಗ್ರಾಮದ ರಕ್ಷಣೆಗಾಗಿ ಕುಲವನ್ನು, ದೇಶದ ರಕ್ಷಣೆಗಾಗಿ ಗ್ರಾಮವನ್ನು, ಆತ್ಮರಕ್ಷಣೆಗಾಗಿ ಸರ್ವಸ್ವವನ್ನು ತ್ಯಜಿಸುವುದು ಧರ್ಮವೆಂದು ಶಾಸ್ತ್ರಗಳು ಹೇಳು. ನಿಮ್ಮ ಕಣ್ಣುಗಳ ಮುಂದೆ ನಡೆಯುತ್ತಿರುವ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ ನಾನು ಹೇಳಿದಂತೆ ಮಾಡಿರಿ. ಈ ಕುರುಕ್ಷೇತ್ರದ ರಕ್ತ ತೊಳೆಯದಿಂದ ವೀರ ರಕ್ತದ ಚೆಲ್ಲಲೇಕೆ? ಕುಮಾರನಲ್ಲಿ ವಿದುರ, ಹೋಗಿ ಕುಮಾರನನ್ನು ಕರೆದುಕೊಂಡು ಬಾ. ಯಾರು ನನ್ನನ್ನು ಕರೆಸಿದವರು? ಕುಮಾರ ತನಯ ಅಮ್ಮ, ಕುವರ ಕಂದ ಕುಮಾರ. ಅಮ್ಮ, ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ, ಮಾತೆಯ ಮಾತನೆ ಆಲಿಸುವೀರ. ಕುಮಾರ, ನನ್ನ ಮಾತನ್ನು ಕೇಳು ಕಂದ. ಮಾತೆಯ ಮಾತನಿಯಾಲಿಸುವೀರ, ಧುರಧೀರನೆ ನೀ ಧೈರ್ಯದಿ ಬಾಳೆ. ಅಮ್ಮ, ಧುರಧೀರನೆ ನೀ ಧೈರ್ಯದಿ ಬಾಳೆ. ತನಯ ಭಾರತ ಕುಲ ತಿಲಕ, ಓ ತನಯ ಭಾರತ ಕುಲ ತಿಲಕ. ನನ್ನ ಮಾತನ್ನು ಕೇಳು ಕಂದ. ಪಾಂಡವರೋಳು
ಆಂಡವರುಳು ನೀ ವೈರವು ತರದೆ ರಾಜ್ಯವನಿತ್ತು ಸ್ನೇಹದಿ ಬಾಳೆ. ಅಮ್ಮ ರಾಜ್ಯವನಿತ್ತು ಸ್ನೇಹದಿ ಬಾಳೆ. ರಾಜ್ಯವನಿತ್ತು ಸ್ನೇಹದಿ ಬಾಳೆ. ತನಯ ಭಾರತ ಕುಲ ತಿಲಕ ಓ ತನಯ ಭಾರತ ಕುಲ ತಿಲಕ. ಏಕೆ ಕುಮಾರ, ಈ ನಿನ್ನ ತಾಯಿಯೊಂದಿಗೆ ಮಾತನಾಡುವ ಇಷ್ಟವಿಲ್ಲದೆ ನಿನಗೆ? ಅಗಣ್ಯ ವ್ರತೋಪವಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆ. ಆ ಭಗವಂತನಲ್ಲಿ ನಿನ್ನ ಕಲ್ಯಾಣವೇ ನನ್ನ ಏಕಮಾತ್ರ ಭಿಕ್ಷಕನ. ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದ ಹನಿ ನೀರು ಬಂದರೆ ನನ್ನ ಎದೆ ರಕ್ತವೇ ಬಸದಂತೆ ಭಾಸವಾಗುತ್ತಿತ್ತು. ಕುಮಾರ, ಇಡೀ ಈ ಚತುರ್ದಶ ಬಾನಂಗಳದಲ್ಲಿ ನೀನು ಎಲ್ಲಿ ಹುಡುಕಿದರು ತಾಯಿಯಂತಹ ಹಿತೈಷಿಯು ಬಂಧುವು ಸ್ನೇಹಿತೆಯು ಮತ್ತಾರೂ ನಿನಗೆ ದೊರಕುವುದಿಲ್ಲ. ಅದಕ್ಕಾಗಿ ಹೇಳುತ್ತಿರುವೆ, ಈ ಯುದ್ಧದ ಸಮಾಚಾರವನ್ನು ಬಿಟ್ಟು ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಂದಿಗೆ ಸಂಧಿಗೆ ಸಮ್ಮತಿಸಬಾರದೇ ಕಂದ? ಅಮ್ಮ ಪುನಃ ಅದೇ ಮಾತು. ನಿನ್ನ ಪುತ್ರನಾಗಿ ಜನಿಸಿ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ ಅಮ್ಮ? ಇಲ್ಲ, ಈ ಜಗತ್ತೆಲ್ಲವೂ ಪ್ರತಿಭಟಿಸಿದರು ಈ ದುರ್ಯೋಧನನು ಧರ್ಮಾಚ್ಯುತನಾಗುವುದಿಲ್ಲ ಅಮ್ಮ. ಯುದ್ಧವು ಕ್ಷತ್ರಿಯನ ಧರ್ಮ. ರಾಜ್ಯವನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ. ಕೌಂತೆಯರ ಕರಧೋಳ್ ಕಸುವಿದ್ದೊಡೆ. ಅಮ್ಮ ಕುಮಾರ, ಕೌಂತೆಯರ ಕರಧೋಳ್ ಕಸುವಿದ್ದೊಡೆ. ಕಥನ ರಂಗದಲ್ಲಿ ಕಾದಾಡಲಿ ಅನ್ನ. ಅಮ್ಮ ಕರಚಾಚಿ ಕೃಪಾಭಿಕ್ಷೆಯನ್ನು ಕೇಳ್ಕೊಡೆ. ಕರಚಾಚಿ ಕೃಪಾಭಿಕ್ಷೆಯನ್ನು ಕೇಳ್ಕೊಡೆ. ಅಮ್ಮ ಕರಚಾಚಿ ಕೃಪಾಭಿಕ್ಷೆಯನ್ನು ಕೇಳ್ಕೊಡೆ. ಹೊಡನೆಂಬ ಛಲದಿಂದ ಕದಲನಿ ಕೌರವೇಶ. ಪ್ರಕುಲ ಪುಂಖವ ಛಲಧಳೋರ್ವ ಈ ಛಲಧಂಕಮಲ್ಲ. ಕೃಷ್ಣ ಗೌರವೇಶ್ವರ, ಕೊಡುವೆನೆ ಘನ ರಾಜವ, ಕೊಡುವೆನೆ ಘನ ರಾಜವ, ಘನ ವೈಭೋಗದಿಂದ ಎರವುದು ತರವೆ. ಕೊಡುವೆನೆ ಘನ ರಾಜವ, ಕೊಡುವೆನೆ ಘನ ರಾಜವ, ಘನ ವೈಭೋಗದಿಂದ ಮೆರವುದು ತರವೆ. ಕೊಡುವೆನೆ ಘನ ರಾಜವ. ನಂತನ ನನ್ನೊಡನೆ ಯುದ್ಧವ, ನಂದನ ನನ್ನೊಡನೆ ಯುದ್ಧವ, ಓಡಿ ಗೆಲ್ಲಲಿ ಅವರ ರಾಜವ. ಗೆಲ್ಲಲಿ ಅವರ ರಾಜವ. ಚಲವೆ ಬಿಡದನ್ನ ಜಯಿಸುವೆ ರನ್ನಧೋಳ್. ಚಲವೆ ಬಿಡದನ್ನ ಜಯಿಸುವೆ ರನ್ನಧೋಳ್. ಚಲವ ಹಿಡದೆ ಜಯಿಸುವೆ ರನ್ನಧೋಳ್.
ಬಿಡದೆ ಜಯಿಸುವೆ ರಣದ ಕೃಷ್ಣ. ಸುಯೋಧನ, ಕೊಡುವೆನೆ ಘನ ರಾಜವ ಘನ ವೈಭೋಗದಿಂದ ಬೆರಗುದು ತರವೆ. ಕೊಡುವೆನೆ ಘನ ರಾಜವ. ಕುಮಾರ ಹೊರಟೆ ಹೋದೆಯ. ಅಧರ್ಮದ ಸುರಿಯಿಂದ ಉನ್ಮತ್ತನಾದವನಿಗೆ ಧರ್ಮವನ್ನು ನಡೆಸುವುದಕ್ಕೆ ಸಮಯವಿಲ್ಲಿಹುದು. ಹಸಿದ ಬೇಟೆಯ ನಾಯಿಯಂತೆ ಮೃತ್ಯು ನಿನ್ನ ಬೆನ್ನಟ್ಟಿ ಬರುತ್ತಿರುವಾಗ ನಿನಗೆ ಇನ್ನೆಲ್ಲಿಯೇ ಸಮಯವಿಹುದು. ಹೋಗು ಕುಮಾರ, ಹೋಗು. ಆದರೆ ಈ ಯುದ್ಧದಲ್ಲಿ ನಿನಗೆ ಜಯ ಸಿಗುವುದಿಲ್ಲ. ನೀನು ನಾಶವಾಗಿ ಹೋಗುವೆ. ನಿನ್ನೊಂದಿಗೆ ಇಡೀ ಈ ಕುರುಕುಲವೆಲ್ಲವೂ ನಾಶವಾಗಿ ಹೋಗುವುದು. ನಿನ್ನ ನಾಶನವನ್ನು ನೋಡುತ್ತಾ ನಿನ್ನ ಅಂಧಪ್ಪಿತನ ಅಧೋಪತನಕ್ಕಿಳಿಯುವನು. ಏ ದೇವ, ಈಗ ಧಾರಿ ಲಲಾಟದಲ್ಲಿ ಇನ್ನೂ ಅದೇನೇನನ್ನು ಬರೆದಿರುವೆ ತಂದೆ, ಇನ್ನೂ ಅದೇನೇನನ್ನು ಬರೆದಿರುವೆ. ಅನರ್ಥವಾಯಿತು, ಅನರ್ಥವಾಯಿತು ವಾಸುದೇವ. ನಿನ್ನನ್ನು ಬಂಧಿಸಲು ತಂತ್ರ ಹೂಡಿರುವ ವಾಸುದೇವ. ನಾನು ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ. ಇದೇನಿದು? ಈ ದುರ್ಯೋಧನ ಉಪಟಳವು ಇಷ್ಟೊಂದು ಮಿತಿ ಮೀರಿ ಹೋಯಿತೆ. ಪರಮಾತ್ಮ, ವಾಸುದೇವ, ತಾಯಿ, ಬೇಡ ತಂದೆ, ಬೇಡ. ಈ ಪಾಪಮಯವಾದ ರಾಜಸಭೆಯಲ್ಲಿ ಅರಿಕ್ಷಣವೂ ನೀನು ನಿಲ್ಲಬೇಡ. ಮೊದಲಿನಿಂದ ಹೊರಟು ಹೋಗು ದೇವ. ಇಲ್ಲ, ಅದೆಂದಿಗೂ ಆಗತಕ್ಕ ಮಾತಲ್ಲ. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಕೃಷ್ಣನ ಒಬ್ಬ ದರ್ಪಾಂಧನಾದ ದುರ್ಯೋಧನನಿಗೆ ತರುವುದೇ? ರಾಜಮೇಶಿ, ಈ ಚಕ್ರದಲ್ಲಿ ಅದೆಷ್ಟು ಶಕ್ತಿ ಇರುವುದೆಂಬುದನ್ನು ನೀನು ಅರಿತಿರು. ಇದರ ಒಂದಲ್ಪ ಆವರ್ತದಿಂದ ಜಗತ್ತಿನ ಪ್ರಳಯವು ಪ್ರಾರಂಭವಾಗಿದೆ. ಆಕಾಶದ ಗ್ರಹತಾರಕ ಸಮೂಹವು ಮಕ್ಕಳ ತಿರುಕಲ್ಲಿನಂತೆ ಕುಣಿಯತೊಡಗು. ಕೋಟಿ ಕೋಟಿ ದುರ್ಯೋಧನರು ಗತಪ್ರಾಣರಾಗಿ ಮಣ್ಣಿನಲ್ಲಿ ಉರುಳಾಡವರು. ಇಂತಹ ನಾನು ಭೀತನಾಗಲೇ? ನಾನು ಭಯಕ್ಕಾಗಿ ಹೇಳುತ್ತಿಲ್ಲ ದೇವ. ನಿಮ್ಮ ಲೀಲೆಗಳನ್ನು ನಾನು ಅರಿಯದವಳೆಂದು ತಿಳಿದಿರುವಿರಾ ಪ್ರಭು? ಓ ಪಾಂಡುರಂಗ, ಪ್ರಭು ವಿಠಲ, ವೇಣುಗೋಪಾಲ, ರುಕ್ಮಿಣಿ ಲೋಲ. ಪರಮಾತ್ಮ, ತಾಯಿ, ಓ ಪಾಂಡುರಂಗ, ಪ್ರಭು ವಿಠಲ, ವೇಣುಗೋಪಾಲ, ರುಕ್ಮಿಣಿ ಲೋಲ. ನಿನ್ನಯ ಪಾವನ ಪಾದಗಳ ಮಹಿಮೆಯ ಬಣ್ಣಿಸಿ ಮಾತುಗಳ ಕಾಣಿನು ತಂದೆ ವಿಠಲ. ಓ ಪಾಂಡುರಂಗ, ಪ್ರಭು ವಿಠಲ, ಪ್ರಭು ವಿಠಲ. ಆಕಾಶ ಭೂಮಿಗಳ ಅಳಿರಂಥ ಪಾದ, ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ. ತಾಯಿ, ಆಕಾಶ ಭೂಮಿಗಳ ಅಳಿರಂಥ ಪಾದ, ಕಾಳಿಂಗನ ಶಿರದಿ ಕುಣಿದಾಡಿದ ಪಾದ. ಪಾವನರೇ ಕಲ್ಲಾದ ಮುನಿ ಸತಿಗೆ ಜೀವವ ತಂದ. ಅಲ್ಲವೇ ಪರಮಾತ್ಮ? ತಾಯಿ, ಕಾನನರೇ ಕಲ್ಲಾದ ಮುನಿ ಸತಿಗೆ ಜೀವವ ತಂದ. ರಂಗನ ಪಾದವ ನಂಬಿಹೆನಯ್ಯ. ಓ ಪಾಂಡುರಂಗ, ಪ್ರಭು ವಿಠಲ, ಪ್ರಭು ವಿಠಲ.
ನಾನು ಅರಿಯದವಳೆಂದು ತಿಳಿದಿರುವಿರಾ? ನೀವು ಭಕ್ತ ಪರಾಧೀನರಲ್ಲವೇ? ಭಕ್ತರ ಆಸೆಗಳನ್ನ ಈಡೇರಿಸುವುದು ನಿನ್ನ ಕರ್ತವ್ಯವಲ್ಲವೇ ದೇವ? ಇದು ಈ ನಿಮ್ಮ ಚರಣಗಳಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಮೊದಲು ಇಲ್ಲಿಂದ ಹೊರಟು ಹೋಗುತ್ತಂತೆ. ಹೇಳು ತಾಯಿ, ನಾನು ಈ ದಿನ ನಿನ್ನ ಸಲುವಾಗಿ ಇಲ್ಲಿಂದ ಪಲಾಯನ ಮಾಡ. ನಾನು ಯಾವ ಆಶೋತ್ತರದಿಂದ ಇಲ್ಲಿಗೆ ಬಂದನು? ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲುಕಡ್ಡಿಯಂತೆ ಕ್ಷಣ ಮಾತ್ರದಲ್ಲೇ ನಷ್ಟವ. ನಾನು ದುರ್ಯೋಧನನನ್ನು ಪ್ರೀತಿಯಿಂದ ಆಲಂಗಿಸಲು ಇಲ್ಲಿಗೆ ಬಂದನು. ಆದರೆ ಅವನ ಔನ್ನತ್ಯ ನನ್ನ ಸ್ನೇಹದ ವರದ ಹಸ್ತವನ್ನು ವೈರಿಯ ವಜ್ರಮುಷ್ಟಿಯನ್ನಾಗಿ ಮಾರ್ಪಡಿಸಿ ಈ ರಾಜಸಭೆಯ ಅಶಾಂತ ವಾತಾವರಣದಿಂದ ನನ್ನ ಹೃದಯದ ಶಾಂತಿ ಕಪೋತವು ಹುಟ್ಟಿ ಹಾರುವ ಮುನ್ನವೇ ದುರ್ಮರಣಕ್ಕೆ. ಆದರೂ ಚಿಂತೆ ಇಲ್ಲ, ಈ ದಿನ ನಿನ್ನ ಸಲುವಾಗಿ ಇಲ್ಲಿಂದ ಪಲಾಯನ ಮಾಡುವನು ತಾಯಿ. ಪಲಾಯನ ನಿಲ್ಲು ವಂಚಕೋ. ನನ್ನನ್ನು ಬಂಧಿಸುವ ಸುಯೋಧನ, ಉರಿ ಬಿಸಲ ತಾಪಕ್ಕೆ ಶರದಿ ತಾಂಬತುದೇ. ಸುಯೋಧನ ಕೃಷ್ಣ, ಉರಿ ಬಿಸಲ ತಾಪಕ್ಕೆ ಶರದಿ ತಾಂಬತುದೇ. ನರಿಮಾಳ್ಪ ಗರ್ಜನೆಗೆ ಕೇಸರಿಯು ಅಂಜುವುದೇ. ಬಿರುಗಾಳಿ ಬಡಿತಕ್ಕೆ ಗಿರಿಸಿಕರ ಚಲಿಸುವುದೇ. ಧರಿಸಿರುವ ಈ ಚಕ್ರ ಬಂದಿದ್ದರೆ ಸಾಕು, ಇನ್ನಂತ ಶತಕೋಟಿಯೋಧನ ದುಶ್ಯಾಸನರ ತಿರಗಳಂ ತೆಗಿವಾಗ ನನಗೆ ಭಯ ಉಂಟೆ ಮರುಳೇ. ಕೃಷ್ಣ, ಬಟ್ಟಿಯಿಂದ ಬೆಂಕಿಯನ್ನು, ಬೀಸಡುಗೆಯಿಂದ ಗಾಳಿಯನ್ನು, ಮಳೆಯಿಂದ ಸಾಗರವನ್ನು ಕುದಿಸಲು ಸಾಧ್ಯತೆ. ಈಗ ನನ್ನ ಬಂಧಿಸಿರಿ. ಸಹೋದರ, ಖಡ್ಗವನ್ನು ಹೊರಗಳೆಚ್ಚು. ದೊಡ್ಡ ಕೃಷ್ಣನನ್ನು ಹಿಡೀರಿ, ಹಿಡೀರಿ, ಕೊಟ್ಟಿರಿ, ಬಂಧಿಸಿರಿ, ನಿಲ್ಲಿಸಿರಿ, ಹಿಡೀರಿ, ಹಿಡೀರಿ, ಬಂಧಿಸಿರಿ. ಮಾಯಾ ಮಾಯಾವಿ ಜೀವನ ಯೋಚಿಸಿ ಮಾಯಾ ಮಾಯಾವಿ ಜೀವನ ಯೋಚಿಸಿ ತೋಯ ಜಾಚನೆ ಉಪಾಯವ ತೋರೆ. ಮಾಯಾ ಮಾಯಾವಿ ಜೀವನ ಯೋಚಿಸಿ ತೋಯ ಜಾಚನೆ. ಮಾಯಾ ಪಾಶವ ಜಯಿಸುತ್ತಲೀ ದಿನ ಮಾಯಾ ಪಾಶವ ಜಯಿಸುತ್ತಲೀ ದಿನ ನೀಗುವೆ ಹರಣವ ನ್ಯಾಯದ ಮಾರ್ಗದಿ. ನೀಗುವೆ ಹರಣವ ನ್ಯಾಯದ ಮಾರ್ಗದಿ ತೋಯ ಜಾಕ್ಷನೆ ಉಪಾಯವ ತೋರೆ. ಮಾಯಾ ಮಾಯಾವಿ ಜೀವನ ಯೋಚಿಸಿ ತೋಯ ಜಾಕ್ಷನೆ. ಇದು ನಿಜವೇ? ನಾನು ನಂಬುವುದಿಲ್ಲ. ಅಂಗಾಧಿಪತಿ ಕೆಳಯ್ಯ ಅನ್ನ ಬಾಳೆನು ಸತ್ಯ ಜಯೋ
ಕೇಳಯ್ಯ ಈ ಅಂಗಿನ ಬಾಳೇನೋ ಸತ್ಯಾಗಿದೆಯೋ ಅಂಗಾಧಿಪತಿ ಕೇಳಯ್ಯ ಕರ್ಣ ಎತ್ತ ತಾಯಿನ ಗಂಗೆಗೆ ನೋಡಿದಳು ಎತ್ತ ತಾಯಿನ ಗಂಗೆಗೆ ನೋಡಿದಳು ಕಲಿಸಿನ ಗುರು ತಾನು ಕಲಿಯಾದನು ಕಲಿಸಿನ ಗುರು ತಾನು ಕಲಿಯಾದನು ಸಾಕಿದ ಹರಸ ಸ್ವಾಮಿಪ್ರನಿಡನು ಸಾಕಿದ ಹರಸ ಸ್ವಾಮಿಪ್ರನಿಡನು ವಿಪವಿದ ಶಕುನಿಯ ಪಥವನ್ನು ತಿಳಿದು ವಿಪವಿದ ಶಕುನಿಯ ಪಥವನ್ನು ತಿಳಿದು ಅಂಗಾಧಿಪತಿ ಕೇಳಯ್ಯ ಈ ಅಂಗಿನ ಬಾಳೇನು ಸತ್ಯಾಗಿದೆಯೋ ಅಂಗಾಧಿಪತಿ ಕೇಳಯ್ಯ ಕರ್ಣ ನಮ್ಮೋಗ ರಾಜ ಕರ್ಣನ ಉದಾರ ಹೃದಯವನ್ನು ತಿಳಿದ ಕೌರವರು ನಿರ್ಭಯೆಯಿಂದ ಈ ರೀತಿ ನಡೆಯುವುದರಲ್ಲಿ ಆಶ್ಚರ್ಯವೇನು ದುರ್ಯೋಧನಲ್ಲಿ ನಿನಗಿರುವ ಸ್ನೇಹ ಮತ್ತು ರಾಜಭಕ್ತಿಯ ಭರವಸೆಯಿಂದ ನಿನ್ನ ವಿಷಯದಲ್ಲಿ ಕುವಾಚ ಶಬ್ದಗಳನ್ನು ನೋಡಲು ಅವರು ಹಿಂಜರುತ್ತಿರಲಿಲ್ಲ ದುರ್ಯೋಧನನು ಇವೆಲ್ಲವನ್ನು ಕೇಳುವುದಂತೆ ಸುಮ್ಮನಿದ್ದನು ಕರ್ಣ ನಿನ್ನನ್ನು ನೋಡಿದರೆ ನನಗೆ ಎಷ್ಟೊಂದು ದುಃಖ ಗೊತ್ತಾ ಸ್ನೇಹದಲ್ಲಿ ವಂಚನೆಯೇ ನಿಜವಾಗಿಯೂ ನನ್ನ ರಕ್ತ ಕುದಿಯುತ್ತಿರುವುದು ಶಕುನಿ ಏನು ನಡೆಯಿತು ಮರಮಾಚದೆ ಹೇಳು ಕೃಷ್ಣನು ರಾಜ್ಯಸಭೆಯಿಂದ ಹೊರಗೆ ಹೋದ ಕೂಡಲೇ ಮೂರ್ಛಿತನಾಗಿದ್ದ ದುರ್ಯೋಧನು ಎಚ್ಚೆತ್ತನು ಅವನಾಗ ಹಸಿದ್ದು ಹೆಬ್ಬುಲಿಯಂತೆ ಆರ್ಭಟದಿಂದ ಕ್ರೋರದಿಂದ ಬುದ್ಧಿ ಹೋದವನಾಗಿ ಭೀಷ್ಮ ದ್ರೋಣಾದಿಗಳು ಪಾಂಡವರ ಪಕ್ಷವರೆಂದು ನಿಂದಿಸಿದರು ಕಡೆಗೆ ಪಾಂಡವರೊಡನೆ ಯುದ್ಧಕ್ಕೆ ಸಿದ್ಧರಾಗುವಂತೆ ಸಮಸ್ತ ಸಾಮಂತರಿಗೂ ಆಜ್ಞೆ ಮಾಡಿದನು ಮತ್ತು ಕಣ್ಣನಿಗೆ ಸೇನಾಧಿಪಟ ಕಟ್ಟಬೇಕೆಂಬ ನಿಶ್ಚಯಾಗಿ ಪ್ರಕಟವನ್ನು ಹೇಳಿದನು ಇದಕ್ಕೆ ಕಾರಣನು ಭೀಷ್ಮನು ಯಾರಾದರೂ ಆಗಲಿ ಸಭೆಯಲ್ಲಿ ಕೆಲವರು ನಿನ್ನನ್ನು ಚುಚ್ಚೀಕರಿಸಿ ಮಾತನಾಡುವವರು ಹಿಂಜೇರಿರಲಿಲ್ಲ ಏನು ಹೇಳಿದರು ಅವರು ಆ ದುರ್ವಾಕ್ಯಗಳನ್ನು ನಾನು ನುಡಿಯಲಾರೆ ಆದರೆ ವ್ಯಕ್ತವಿಲ್ಲ ಸೂತ ಕುಲದಲ್ಲಿ ಹುಟ್ಟಿದ ಸ್ವಾಮಿ ಭಕ್ತಿ ಎಲ್ಲಿದೆ ಎಂದು ನಿಂದಿಸಿದರು ಸೂತ ಕುಲದಲ್ಲಿ ಹುಟ್ಟಿದವರು ರಾಜಭಕ್ತರಾಗಬಾರದೆ ವಿಧಾತನು ಮಾನವ ಜಾತಿಯ ಸದ್ಗುಣ ಅಲ್ಲವೆನ್ನು ಈ ಉಚ್ಚ ಕುಲದವರಿಗೆ ಮೀಸಲಿಗಿಟ್ಟೆನೆ ಶಕುನಿ ಈ ಅಪಮಾನವನ್ನು ನಾನು ಎಷ್ಟು ದಿನ ಸಹಿಸಲಿ ಚಿಕ್ಕಂದಿನಲ್ಲಿ ಹುಡುಗರು ನಾನು ಸೂತಪುತ್ರನೆಂದು ನನ್ನ ಸಂಗಡ ಆಡುತ್ತಿರಲಿಲ್ಲ ನನ್ನನ್ನು ಮುಟ್ಟುವುದೇ ದೋಷವೆಂದು ತಿಳಿದಿದ್ದರು ನಾನು ಏಕಾಂಗಿಯಾಗಿ ಕಣ್ಣೀರು ಸುರಿಸುತ್ತಾ ಆ ಜಗತ್ಕರ್ತಿನಲ್ಲಿ ಭಿನ್ನವಿಸಿಕೊಳ್ಳುತ್ತಿದ್ದೆ ಪರಮೇಶ್ವರ ನನ್ನ ಯಾವ ಪಾಪಕ್ಕಾಗಿ ಈ ಸೂತ ಕುಲಕ್ಕೆ ತಳ್ಳಿದೆ ಎಂದು ಆ ದಿನಗಳು ಕಳೆದೆವು ಪರಮಾತ್ಮ ಹರೇ ಪಾವನ ಪರಮಾತ್ಮ ಹರೇ ಹೇ ಪರಮಾತ್ಮ ಗಳಿಸಿ ಬಂದೇನೋ ಸ್ವಾಮಿ ಇಳೆಯೊಳು ಜನ್ಮವ ಗಳಿಸಿ ಬಂದೇನೋ ಸ್ವಾಮಿ ದೇವ ದೇವಾನೇ
ದೇವ ದೇವಾನೇ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಹೇ ಪರಮಾತ್ಮ ಕುಲಗೋತ್ರವಿಲ್ಲದ ಮನುಜನಂ ಪಾಲಿಸಿದೆಯ ಕುಲಗೋತ್ರವಿಲ್ಲದ ಮನುಜನಂ ಪಾಲಿಸಿದೆಯ ದೇವ ದೇವಾನೇ ಭಕ್ತ ಬಾಂಧವನೇ ಸ್ವಾಮಿ ಹೇ ಪರಮಾತ್ಮ ದೇವ ದೇವಾನೇ ಭಕ್ತ ಬಾಂಧವನೇ ಸ್ವಾಮಿ ಪರಮಾತ್ಮ ಹರೇ ಪರಮೇಶ್ವರ ನನ್ನ ಯಾವ ಪಾಪಕ್ಕಾಗಿ ಈ ಸೂತ ಕುಲಕ್ಕೆ ತಳ್ಳಿದೆ ಎಂದು ಆ ದಿನಗಳು ಕಳೆದವು. ತಿಳಿವು ಮೂಡಿತು. ಜನ್ಮವು ಆಕಸ್ಮಿಕ ಘಟನೆ. ಗುಣವೇ ಮಾನವನ ಸರ್ವಸ್ವವೆಂದು ತಿಳಿದೆ. ನನ್ನ ಮಾನ ಅಪಮಾನಗಳು ಗುಣವಲ್ಲಂಬಿಸಿದೆ ಎಂದು ಕುಲವನ್ನಲ್ಲವೆಂದು ನಿಶ್ಚಯಿಸಿದೆ. ಆತ್ಮಶಕ್ತಿಯಿಂದ, ಪ್ರಯತ್ನ ವಿಶೇಷದಿಂದ, ದೈವ ಬಲದಿಂದ ರಾಜಸ್ಥಾನದ ಸ್ಥಾನಮಾನಗಳು ನನಗೆ ದೊರೆತವು. ನಾನು ಇಂದು ಅಂಗಹ ದೇಶದ ಅರಸು, ಗುರು ಸಾಮ್ರಾಜ್ಯದ ಮಾಂಡಾಳಿಕ. ಈಗಲೂ ಈ ದುಷ್ಟಭೂತ ನನ್ನನ್ನು ಬಿಟ್ಟಿಲ್ಲ. ಪ್ರತಿಷ್ಠಾಪರಾದ ಆರ್ಯರು ಈ ಸ್ವಕಲ್ಪಿತ ಮರ್ಯಾದನ್ನು ಹೊರಗಿಡುವ ಹೊರತು ಈ ಭಾರತಕ್ಕೆ ನಿಸ್ತಾರವಿಲ್ಲ. ಸಿದ್ಧನಾಗು ಕರ್ಣ. ದುರ್ಯೋಧನ ನಿನ್ನ ಅವಾಜ್ಞ ಸ್ನೇಹವನ್ನು ನಿರಾಕರಿಸಿದರೆ ಪ್ರತಿಕಾರ ನಿನ್ನ ಕೈಯಲ್ಲಿರೋದು. ಭೀಷ್ಮನು ಯುದ್ಧದಲ್ಲಿ ಪರಾಜಿತನಾಗ ಅಸ್ತ್ರದಾನ ಮಾಡಲವೆಂದು ನೀನು ಶಪಥ ಮಾಡು. ಕೌರವರು ತಿಳಿಯಲಿ ಕರ್ಣನ ಅಸ್ತ್ರ ಕೌಶಲ್ಯ ಎಂತಹ ಅಭಾವು ಅನರ್ಥಕಾರೆಂಬುದನ್ನು ಮರೆಯಬೇಡ. ಎಲ್ಲರೂ ಯುದ್ಧದಲ್ಲಿ ನಿರತರಾಗಿರುವಾಗ ನಾನು ಹೇಡಿಯಂತೆ ಮನೆಯಲ್ಲೇ ಕುಳಿತುಕೊಳ್ಳುವುದು ನನ್ನಿಂದಾಗದು. ಬೇರೆ ಉಪಾಯವಿಲ್ಲ. ಅಂಗಾಧಿಪತಿ ಯುದ್ಧ ಕ್ಷೇತ್ರದಲ್ಲಿ ಸ್ವಪಕ್ಷದಿಂದ ಅವಮಾನಿತನಾಗ ಇಚ್ಛೆ ಇದ್ದರೆ ಅಸ್ತ್ರಧಾರಣ ಮಾಡು. ಏಕೆಂದರೆ ಗುರುಜನರ ಮೇಲೆ ಸ್ವಾಮಿ ಭಕ್ತಿಯಿಂದ ದುರ್ಯೋಧನು ತಟಸ್ಥ ಬಾಹುವನ್ನು ವಹಿಸುವನು. ದುರ್ಯೋಧನಲ್ಲಿ ಇಂತಹ ಪರಿವರ್ತನೆ ಆದ ಮೇಲೆ ನಾನು ಯಾರಿಗೋಸ್ಕರ ಯುದ್ಧ ಮಾಡಲಿ? ಸರಿಯಾಗಿ ಹೇಳಿದೆ ಶಕುನಿ. ಭೀಷ್ಮನು ಪರಾಜಿತ ಆಗವರೆಗೂ ನಾನು ಈ ಹೆಸರನ್ನು ತೊಡುವುದಿಲ್ಲ. ಇದೇ ನನ್ನ ಶಪಥ. ಶಪಥವೇನು ಪ್ರಾಣಸಖ? ನಾನು ನಿನಗಾಗಿ ಎಲ್ಲೆಲ್ಲೋ ಹುಡುಕಿದೆನು. ನೀನು ಬಂದು ಎಷ್ಟು ಹೊತ್ತಾಯಿತು? ಬಹಳ ಹೊತ್ತಾಗಿಲ್ಲ ಕುರುರಾಜ. ಆದರೆ ಇಲ್ಲಿ ನಿಲ್ಲುವ ಒಂದು ಕ್ಷಣವೂ ಪ್ರವೃತ್ತಿ ನನಗಿಲ್ಲ. ಆಗ ಶಪಥವೇನೆಂದು ತಿಳಿವೆ, ಪುನಃ ನೋಡುವೆನು. ನಿಲ್ಲು ಕರ್ಣ. ನಿನಗೊಂದು ಸಂತೋಷ ಸುದ್ದಿ ಇರುವುದು. ಕ್ಷಮಿಸು ಮಿತ್ರ. ಆರ್ಯರ ಮಧ್ಯೆ ಪದಾದಳಿತರಾಗಿ ಪಶುಗಳಂತೆ ಜೀವಿಸುವ ಈ ಈನ ಕುಲದ ಸೂತಪುತ್ರ ಕರ್ಣಿನಿಗೆ ಸಂತೋಷ ಸುದ್ದಿಯಲ್ಲಿ ಅದು. ಇದೇನು ಮಾವ, ಈ ದಿನ ಕರ್ಣನ ರೀತಿಯೇ ಬೇರೆಯಾಗಿರುವುದು. ನಾನು ಬಹುವಾಗಿ ಯೋಚಿಸಿ ಕೊನೆಗೂ ಕರ್ಣನನ್ನು ಸೇನಾಧ್ಯಕ್ಷನಾಗಿ ಮಾಡಬೇಕೆಂದು ನಿರ್ಧರಿಸಿದನು. ಅದನ್ನು ತಿಳಿಸುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೆ. ಕರ್ಣನಿಗೆ ಸೇನಾಧಿಪತ್ಯವೇ? ಇದೇನು ಪರಿಹಾಸವೇ ಕೌರವೇಶ್ವರ? ಅದೇಕೆ? ಕರ್ಣನು ವೀರಪುರುಷನಲ್ಲವೇ? ಇರಬಹುದು. ಅದರವನನ್ನು ಸೇನಾಧಿಪತ್ಯನಾಗಿ ಮಾಡುವುದರಿಂದ ಎಷ್ಟು ಜನ ಅಪಮಾನಗೊಂಡು ಯೇಸುತ್ತಿದೆಯ. ಭಾರ್ಗವ ವಿಜಯಾದ ಭೀಷ್ಮ, ಶಸ್ತ್ರಾಚಾರ್ಯ ದ್ರೋಣ, ಅಶ್ವತ್ಥಾಮ, ಶಲ್ಯ, ಕೃತವರ್ಮ ಇವರೇ ಮುಂತಾದ ಉತ್ತಮ ವರ್ಣನ ಮಹಾಧಿಕರನ್ನು ಬಿಟ್ಟು ಆ ಸೂತ ಕುಲದ ಕರ್ಣನಿಗೆ ಸೇನಾಧಿಪತ್ಯವೇ? ಕುಲ ಮರ್ಯಾದೆಯನ್ನು ಧಿಕ್ಕರಿಸುವ ಅನರ್ಥಕಾರೆಂಬುದನ್ನು ಮರೆಯವ. ನಿಜವಾಗಿ ಅಲ್ಲದೆ ಭೀಷ್ಮ ಪಾಂಡವರ ಅಂತರಂಗದಲ್ಪ ನಿಜ ಶಕುನಿ. ಹಾಗಾದರೆ ಹೀಗೇನು ಮಾಡುವುದು?
ಸೇನಾಧಿಪತ್ಯವನ್ನು ಅಂಗೀರಿಸುವಂತೆ ಭೀಷ್ಮನು ಪ್ರಾರ್ಥಿಸು. ಯುದ್ಧವು ಸನ್ನಿಹಿತವಾಗಿದೆ. ಈಗ ಚಿಂತಿಸುವ ಸಮಯವಿಲ್ಲ. ಈಗಾಗಲೇ ಹೋಗಿ ಕುರಿಪಿತ ಮಹಾನನ್ನು ನೋಡು. ಹಾಗೆ ಮಾಡುವುದು. ನೀನು ನನ್ನ ಸಂಗುಡ ಬಾ. ಪ್ರಬಲ ಪರಾಕ್ರಮೆ ಪ್ರಬಲ ಪರಾಕ್ರಮೆ ಹಸ್ತಿನಾಪುರ ಸಿಂಹಾಸನದೀಶ ಅಷ್ಟೈಶ್ವರ್ಯ ಸಂಪನ್ನ ವಾಯುಧುರಂದೀಶ ಈ ಕೌರವೇಶ್ವರನ ನಾಡಿಯೇ ಗುರುಪತಿಗೆ ಸಮನಾವನು ಗುರುಪತಿಗೆ ಸಮನಾವನು ಬ್ರಹ್ಮಾಂಡದ ಜನನಿಗೆ ಹಮ್ಮರವೇ ಗುಡುಗುಡಿಗೆ ಬ್ರಹ್ಮಾಂಡದ ಜನನಿಗೆ ಹಮ್ಮರವೇ ಗುಡುಗುಡಿಗೆ ಹಳ್ಳೆಂದು ಕರ್ಮಾಂಡ್ ದೈವ ವೀರನಿಗೆ ಗುರುಪತಿಗೆ ಸಮನಾವನು ದುರ ಜಗತ್ಫಲ ಗಂಡ ಕೀರ್ತಿ ಪ್ರಚಂಡ ದುರ ಜಗತ್ಫಲ ಗಂಡ ಕೀರ್ತಿ ಪ್ರಚಂಡ ದುರ ದುರಾಂತರದಲ್ಲಿ ಕಡಿದೊಗೆ ಗಂಡ ದುರ ದುರಾಂತರದಲ್ಲಿ ಕಡಿದೊಗೆ ಗಂಡ ದಂಡದರ ನೆಲೆ ಬಗೆಯ ಭೋಗ ಗಂಡ ದಂಡದರ ನೆಲೆ ಬಗೆಯ ಭೂಲೋಕ ಗಂಡ ಗುರುಪತಿಗೆ ಸಮನಾವನು ಬ್ರಹ್ಮಾಂಡದ ನಡಿಗೆ ಹಮ್ಮರವೇ